ಮಗ ಚೆನ್ನಾಗಿದ್ದಿಲ್ಲ. ಏನು ಚಂದ ಏನು ಚಂದ ನೀನು ಕೃಪೆಯಿಂದವ ಭಾಳ ಚೆನ್ನಾಗಿವ್ನಿ ಕತ್ಬಿಡು. ಭಾಳ ಚೆನ್ನಾಗಿವ್ನಿ. ನಿನ್ನಂತೆ ಒಂದೇ ಸಿಗ್ಬೇಕು ಎಲ್ರಿಗೂ ಬೇಡಿ ಬೇಡಿ. ಎತ್ತಿಲ್ದ ಹೋದ್ರೂ ನಾನು ಸ್ವಂತ ತಾಯಿ ಅನ್ಕೊಂಡು ನಿನ್ನ ಪೂಜಿಸ್ತಿದ್ನಲ್ಲ, ಅದಕ್ಕೆ ಸರಿಯಾಗಿ ಶಿಕ್ಷೆ ಕೊಟ್ಟೆ ನೀನು. ಅಲ್ಲ, ಸ್ವಂತ ಮಗನಿಗೊಂಥರ ಸಾವತಿ ಮಗನಿಗೊಂಥರ ಮಾಡಿ ತೋರಿಸ್ಬಿಟ್ಟಲ್ಲ. ಯಾವತ್ತಿದ್ರು ಮಲ್ತಾಯಿ ಮಲ್ತಾಯಿ ಅನ್ನೋದೇ ತೋರಿಸ್ಬಿಟ್ಟಲ್ಲವ ನೀನು. ಹಾಂ, ನನ್ನ ಜೀವನ ಯಾಕೆ ಕೊಡಿಸ್ಬಿಟ್ಟಲ್ಲವ. ಈಗ ಸಮಾಧಾನ ಆಯ್ತವ ನಿನಗೆ? ಈಗ ಸಮಾಧಾನ ಆಯ್ತಾ ನಿನಗೆ? ಹಾಂ ಲೋ ಮಗ, ನಿಂದ ಅಮ್ಮ ಅಂತೀನಿ. ಈಗ ಭಾಳ ನೊಂದಿ ಬೆಂದ್ಬಿಟ್ಟಿವ್ನಿ ಕಲ. ಮಾತಾಡಿ ಚುಚ್ಚಿ ಮಾತಾಡಿ ಇನ್ನೂ ಮನ್ಸು ನೋವು ಮಾಡ್ಬಿಡಕನಪ್ಪ. ಈಗ ನೊಂದಿ ಬೆಂದಿವ್ನಿ ಕಲ. ನಿಜವಾಗ್ಲೂ ನನಗೆ ಈ ಥರ ಮಾಡ್ತಾಳೆ ನನ್ನ ಸೊಸೆ ಅಂತ ಅನ್ಕೊಂಡಿದ್ದಿಲ್ಲ ಕಣಪ್ಪ. ಅವಳಿಂದ ಭಾಳ ಬುದ್ಧಿ ಕಲಿತೆ. ನೀನು ತಮ್ಮನ ಹೇಳ್ತಿ ಸರಿ ಇಲ್ಲ ಕಲ ಮಗ, ಸರಿ ಇಲ್ಲ ಅವಳು. ಅದಕ್ಕೆ ನಾನೇನೋ ಮಾಡನೆ? ನಾನೇನು ಮಾಡನೆ? ಆಸ್ತಿ ಬದುಕು ಏನೋ ಬರ್ಕೊಟ್ಟಂತೆ ಬರ್ಕೊಟ್ಬಿಟ್ಟು ಈಗ ಬಂದಿದ್ದೀನಿ ನೀನು. ಇಲ್ಲಿ ಯಾರು ಬದುಕವ್ರೋ ಇಲ್ಲ ಸತ್ತವ್ರು ಅಂತ ನೋಡಕ್ಕೆ ಬಂದಿದ್ದೀಯಾ ನೀನು? ಮಗ ಹಂಗೆಲ್ಲ ಮಾತಾಡ್ಬೇಕಲ್ಲ. ಆ ಮುಂಡೆ ಆಸ್ತಿ ಮನೇನ ಬರ್ಸ್ಕೊಬಿಟ್ಟು ಈಗ ನೋಡು ನನ್ನ ಕಾಲು ಕಸಕ್ಕಿಂತ ಹೆಚ್ಚಾಗಿ ನೋಡ್ಕೊತಾಳೆ. ಆ ಕೆಲಸ ಮಾಡು ಈ ಕೆಲಸ ಮಾಡು ಅಂತ ಹೇಳ್ತಾಳೆ ಕಲ. ನಿಜವಾಗ್ಲೂ ನೀನು ಹೇಳ್ತಿ ಹೆಂಗೆ ಒಳ್ಳೆಯವಳಲ್ಲ ಕಲ ಅವಳು. ಪಾಪ ನೀನು ಹೇಳ್ತಿ ಎಷ್ಟೊಂದು ಒಳ್ಳೆಯವಳು. ಹಾಂ, ಅಂಥದ್ರಲ್ಲಿ ನಾನು ಅವಳಿಗೆ ಭಾಳ ದ್ರೋಹ ಮಾಡಿಬಿಟ್ಟೆ ಕಣ್ಮಗ, ಭಾಳ ದ್ರೋಹ ಮಾಡಿಬಿಟ್ಟೆ. ಇವತ್ತು ಅವಳು ಹಾಕಿ ಸಾಪುವೆ ಏನೋ. ಇವತ್ತು ಮನೇಲಿ ನೆಮ್ಮದಿ ಇಲ್ದಂಗೆ ಆಗೋಗಿದೆ. ಬಾಯಿಗೆ ಬಂದಂಗೆ ಮಾತಾಡ್ತಾಳೆ, ಬೈತಾಳೆ, ಆಡ್ತಾಳೆ. ಅವಳ ಕೈಲಿ ಬೈಸ್ಕೊಂಡು ಆಡ್ಸ್ಕೊಂಡು ಸಾಕಾದಂಗೆ ಆಗ್ಬಿಟ್ಟದೆ ಕಣ್ಮಗ. ನನಗೆ ಸಾಕಾದಂಗೆ ಆಗ್ಬಿಟ್ಟದೆ. ನಿಂದ ಅಮ್ಮಯ್ಯ ಅಂತೀನಿ. ನಾನು ಸಂಸ್ಬಿಡ್ಲ ಮನೆಯಿಂದ ಹಚ್ಚಿ ಓಡಿಸ್ಬಿಟ್ಲು ಕಲ ನನ್ನ. ನನಗೆ ಎಲ್ಲಿ ಹೋಗ್ಬೇಕು ಅಂತ ಗೊತ್ತಿಲ್ದನಿ. ನಿನ್ನ ಕೇರೆ ಸಲಿರೋ ವಿಷಯ ನನಗೆ ಅವತ್ತೇ ಗೊತ್ತಾಯಿತು. ಅದಕ್ಕೆ ಇವತ್ತು ಬಂದೆ ನಿನ್ನ ಜೊತೆ ಇರೋದ ಅಂದ್ಬಿಟ್ಟು. ಹೋಗೋಗು, ಯಾವ ಮಕ ಹೊತ್ಕೊ ಬಂದಿದ್ದಿ? ಥೂ, ಅಲ್ಲ, ಆಸ್ತಿ ಬದುಕು ಉಣ್ಣಕ್ಕೆ ಇವಳು ಮಗನಂತೆ, ಇವಳು ಸೇವೆ ಮಾಡಕ್ಕೆ ನಾನಂತೆ. ಓಹೋ, ಏನು ದಡ್ಡ ಅನ್ಕೊಬಿಟ್ಟಿದ್ಯಾ? ಆಗ್ಲಿಂದ ದಡ್ತಂದಿಂದವ ನಿನ್ನ ಕೈಯಿಂದ ನಾನು ಅವಮಾನ ಪಟ್ಟಿದ್ದು, ಆಮೇಲೆ ನಿನಗೆ ಆದಾಯ ಮಾಡಿ ಕೊಟ್ಟಿದ್ದು ಎಲ್ಲ ಸಾಕೋಕನವ. ಇನ್ನಂತೂ ಕನ್ಸು ಮುನ್ಸಲು ಅನ್ಕೊಬೇಡ ನೀನು, ಆಯಿತಾ? ಕನ್ಸು ಮುನ್ಸಲು ಅನ್ಕೊಬೇಡ. ಇನ್ನೂ ನನ್ನ ಯಾಮಾರಿಸ್ಬೋದು ಅಂತವ. ನೀನು ಎಂಥವಳು ಅಂತ ತಿಳ್ಕೊಂಡಕ್ಕಂದ್ಬಿಡು. ಸ್ವಂತ ಹೂವು ಅಂತವ ಆತ್ಮದಲ್ಲಿ ಜಾಗ ಕೊಟ್ಟಿದೆ ನಿನಗೆ. ಅದನ್ನ ಉಳಿಸ್ಕೊಳಕ್ಕೆ ಹೋಗೈತೆ ಅಲ್ದನಿಯ. ಈಗ ಮಗನಿಗೂ ಸೊಸೆಗೂ ಮನೆ ಬರ್ಕೊಟ್ಬಿಟ್ಟು ಈಗ ಬಂದಿದ್ಯಾ ಜೀತ ಮಾಡೋರು ಯಾರು ಇಲ್ಲ ಅಂದ್ಬಿಟ್ಟು? ಹಾಂ, ಎಲ್ಲ ಮಾತು ಅಂತ ಆಡಿ, ಏನು ಮಾತು ಅಂತ ಆಡಿಯ ನೀನು? ಬೇಡ ಕಲ ಮಗ, ಬೇಡ. ಈಗಲೇ ಜೀವಕ್ಕೆ ಭಾಳ ನೋವು ಆಗೋಗದೆ. ಇನ್ನೂ ಎಷ್ಟು ಅಂತ ನೋಯಿಸಿ ಮಗ, ಇನ್ನೂ ಎಷ್ಟು ಅಂತ ಮನಸ್ಸು ನೋಯಿಸಿಯೇ. ಬೇಡ ಕಣಪ್ಪ, ಬೇಡ. ನಿನ್ನ ಕಾಲು ಕಟ್ಕೊತೀನಿ, ನಿನ್ನ ಕೈ ಮುಗಿತೀನಿ ಕಲ. ಬೇಡ ಕಲ, ಬೇಡ ಕಲ. ನಿಂದ ಅಮ್ಮಯ್ಯ ನನ್ನ ಇದು ಮಾಡಬೇಡ ಕಣಪ್ಪ. ನನಗೆ ಅವಮಾನ ಮಾಡಬೇಡ. ಸತ್ತೆ ಬಿಡದ ಇರೋದೇ ಬೇಡ ಅನ್ಕೊಂಡು ಹೋದೆ. ಆದ್ರೆ ಸಾಯಕ್ಕೂ ಮನಸ್ಸಿಲ್ಲ ಕಲ ಮಗ, ಸಾಯಕ್ಕೂ ಮನಸ್ಸಿಲ್ಲ. ಹೆದರಿಕೆ ಆಯ್ತದೆ. ಅದಕ್ಕೆ ಬಂದೆ ಕಣಪ್ಪ. ತಪ್ಪಾಗದೆ. ನನ್ನ ಮಗ ನನ್ನ ಸ್ವಂತ ಮಗ ಅಂತವ ವ್ಯಾಮೋಹಕ್ಕೆ ಬಿದ್ದು ಇವತ್ತು ನನ್ನ ಜೀವನವ ನಾನೇ ನರಕ ಮಾಡ್ಕೊಬಿಟ್ಟೆ ಮಗ. ನಿಂದ ಅಮ್ಮಯ್ಯ ನಿನ್ನ ಕಾಲ್ಗಾರ ಬೀಳ್ತೀನಿ ಕಲ, ನಿನ್ನ ಕೈ ಮುಗಿತೀನಿ ಕಲ. ಬೇಡ ಕಲ, ಬೇಡ ಕಲ ಮಗ. ನಿಂದ ಅಮ್ಮಯ್ಯ ಅಂತೀನಿ ನೋಡು, ನಿನ್ನ ಕಾಲು ಕಟ್ಕೊತೀನಿ. ನನಗೆ ಇರೋಕ್ಕೆ ಅವಕಾಶ ಮಾಡಿಕೊಡ್ಲ. ಇಲ್ಲಿ ನಾನೇ ಇಲ್ಲಿ ಮೂಟೆ ಹೊತ್ಕೊಂಡು ಸಾಯ್ತಾ ಕುಂತೀನಿ. ಇರಕ್ಕೆ ಮನೆ ಇಲ್ದಾನೆ ಬಸ್ ಸ್ಟ್ಯಾಂಡಲ್ಲಿ ಮನಿಕೊಂಡು ಬಂದೊಳಗೆ ಇವಳಿಗೆ ಮಾಡ್ಕೊಡ್ಬೇಕು ಅನುಕೂಲವ. ನನಗೇನು ಹುಸಿ ಅನುಕೂಲ ಮಾಡ್ಕೊಟ್ಟಿದ್ಯಾ? ಹೋಗು, ನೀನು ಕಲ್ತಿರೋ ದೂರಂಕಾರ ಸರಿಯಾಗಾಯ್ತು ಕತೆ, ಸರಿಯಾಗಾಯ್ತು ಕಣ, ಹೋಗು. ಓಹೋ, ಅಲ್ಲ, ಇಲ್ಲಿ ಗಂಟ ಇವಳಿಂದ ಅನ್ಭವಿಸಿರೋ ಸಾಕಾಕಿ ಅಂದ್ಬಿಟ್ಟು ಇನ್ನೂ ಇರ್ಸ್ಕೋಬೇಕು ಇವಳನ್ನ. ಹೋಗೋಗು, ಯಾವ ಮಕ ಹೊತ್ಕೊಂಡು ಬಂದಿದ್ದೀನಿ ನೀನು? ಮಾನಮರ್ ಬದಿ ಅನ್ನೋದಿದ್ದೀರ ನೀನು ಗೊತ್ತಿದ್ದ ಹಿಂಗೆ? ಥೂ, ಅಯ್ಯಪ್ಪ ದೇವ್ರೇ ಭಗವಂತ. ಲೋ, ಏನು ಎಲ್ಲ ಮಾತಾಡ್ತೀಯ ಮಗ? ಹಂಗಾರೆ ಆಸ್ತಿ ಬದುಕೆ ಬೆಲೆ ಇರೋದು? ಓಹೋ, ಏನು ವೇದಾಂತ ಹೇಳ್ತಿದ್ವಿ? ವೇದಾಂತವ ನಿನಗೆ? ಆ ಆಸ್ತಿ ಬದುಕೆ ಇರೋದಕ್ಕೆ ತಾನೇ ಮುಖ್ಯವಾಗಿರೋದಕ್ಕೆ ನಿನ್ನ ಮಗನಿಗೆ ನೀನು ಶ್ವಾಸ ಬರ್ಕೊಟ್ಟಿರೋದು. ನಾನು ಏನು ಮಾಡಿತಿಲ್ವ? ನಾನು ಸಂಪಾದನೆ ಮಾಡೋಕ್ಕೆ ಹಿಡಿದ್ಮೇಲೆ ಒಂದು ಎಕರೆ ತಗೊಂಡು ಬರೋ ಆಸ್ತಿ ಅಲ್ಲವ ಎಲ್ಲ ನುಳಿಗೆ ಬರ್ಕೊಟ್ಬಿಟ್ಟು ಇಲ್ಲಿ ನಾಟಕ ಆಡಕ್ಕೆ ಬಂದಿದ್ಯಾ? ನಾಟಕ ಬಂದು ಜೀತ ಮಾಡೋರು ಯಾರು ಇಲ್ವಲ್ಲ, ಹೋಗಿ ಕರ್ಕೊಂಡು ಹೋಗ್ಬಿಡೋದು ಜೀತ ಮಾಡ್ಸೋದು ಅಂದ್ಬಿಟ್ಟು. ಕನ್ಸು ಬಂದ್ಸಲು ಅನ್ಕೋಬೇಡ. ಕಟ್ಕೊಂಡಿರ್ತಿದ್ದ ನಮ್ಮ ಕೈಲ. ಅವಳಿಂದ ನೆಮ್ಮದಿಲ್ಲ, ನಿನ್ನಿಂದ ನೆಮ್ಮದಿಲ್ಲ. ಇನ್ನೇನಾಗಬೇಕು? ಥೂ, ನಿಮ್ಮ ಸವಾಸವೇ ಬೇಡ ಕಣವ. ನಿಮ್ಮ ಸವಾಸಗಳಿಂದ ನಮ್ಮ ಭಾಳ ಅನ್ಭವಿಸ್ಬಿಟ್ಟು ದಯವಿಟ್ಟು ಇಲ್ಲಿ ಖಾಲಿ ಮಾಡು. ಎಲ್ಲಿ ಅಂತ ಹೋಗನ್ ಮಗ, ಎಲ್ಲಿ ಅಂತ ಹೋಗಾನೆ? ನೋಡ್ಲಾ, ನಿನ್ನ ತಂಗಿ ಮನೆಗೆ ಹೋದೆ. ಅವಳು ಆಸ್ತಿ ಬರ್ಕೊಟ್ಬಿಟ್ಟಿದ್ಯಲ್ಲ ಅಂತ ಒಂದು ಗಳ್ಗೂ ಇರ್ಸ್ಕೊಂಡಿಲ್ಲ ಕಲ. ಬೀದಿಲಿ ನಿಂತ್ಕ ಮಾನ ಮರೋದೆ ಕಳ್ಬಿಟ್ಟು ನೀನು ಹಂಗಂದ್ರೆ ನನಗೆ ಯಾರ ದಿಕ್ಕು ಮಗ? ನನಗೆ ಯಾರು ದಿಕ್ಕು? ನೋಡವ, ಸುಮ್ಮನೆ ನೀನು ಜಾಸ್ತಿ ಮಾತಾಡಬೇಡ. ನನಗೆ ಇಷ್ಟನೇ ಇಲ್ಲ ನಿಮ್ಮ ಕೂಟ ಮಾತಾಡೋಕ್ಕೆ. ನಿಮ್ಮ ಕೂಟ ವಾದ ಮಾಡ್ಕೊಂಡು ನಿಂತ್ಕೊಳ್ಳೋಕ್ಕೆ ನನಗೆ ಸ್ವಲ್ಪನೂ ಇಷ್ಟ ಇಲ್ಲ. ಹೇಳ್ತಂತಾನೆ ಅರ್ಥ ಆಯ್ತಲ್ಲ ನಿನಗೆ? ಸುಮ್ಮನೆ ಬಾಯಿ ಮುಚ್ಕೊಂಡು ಹೋಗು ನೀನು. ನಿನ್ನ ಹೂವು ಅಂತ ಹೇಳೋಕ್ಕೂ ನಾಚಿಕೆ ಆಯ್ತದೆ ನನಗೆ. ಅಲ್ಲ ಕಲ, ಹಂಗೆ ಅನ್ಬೇಡಕಲ್ಲ. ನಿಂದ ಅಮ್ಮಯ್ಯ ಕಲ. ಹಂಗೂ ಇಲ್ಲ ಹಿಂಗೂ ಇಲ್ಲ, ಹೋಯ್ತಾರು ಸುಮ್ಮನೆ. ನಿನ್ನಿಂದ ನನ್ನ ಜೀವನ ಅರ್ಥ ಆಯ್ತಕೋತೆ. ನೋಡ್ಲಾ, ನನ್ನ ಸೊಸೆ ಅವಳು ಒಳ್ಳೆಯಳೆ ಕಲ. ಅವಳ ಮೇಲೆ ಇರೋ ಕೋಪಕ್ಕೆ ಒಂದು ಕೊಂಬ ಸೇರಿಸಿ ಹೇಳಿ ನಿಮ್ಮ ಸಂಸಾರ ಹಾಳು ಮಾಡೋಕ್ಕೆ ನಾನೇ ಕಾರಣ ಆಗೋದೆ. ನೋಡು, ನಾನು ಹೇಳ್ತಿದ್ದೆಲ್ಲ ಸುಳ್ಳು ಕಲ ಮಗ, ನಾನು ಹೇಳ್ತಿದ್ದೆಲ್ಲ ಸುಳ್ಳು. ಅವತ್ತು ನಿನ್ನ ಸಂಸಾರ ಹಾಳು ಮಾಡೋಕ್ಕೆ ನೋಡಿದೆ. ಇವತ್ತು ಮನೆ ಒಳಗೆ ನನಗೆ ಉಣ್ಣಕ್ಕಿಟ್ಟಿಲ್ದಂಗೆ ಆಗದೆ. ಇದ್ರ ಮೇಲೂ ನಾನು ಸುಳ್ಳು ಹೇಳೋಕ್ಕಿಲ್ಲ ಕಣ ಮಗ. ಅವಳು ನೀನು ಹೇಳ್ತಿದ್ದೆ ದೇವ್ರು ಅಂತ ಹೇಳ್ಕಲ್ಲ. ಅವಳು ಯಾವುದೇ ಥರ ತಪ್ಪು ಮಾಡಿಲ್ಲ. ನೀನು ಅರ್ಥ ಮಾಡ್ಕೊ, ಹೋಗು. ನೀನು ಹೇಳ್ತಿದ್ದೆ ಚೆನ್ನಾಗಿರು. ನಾನು ಮಾಡಿದ ಕರ್ಮನೇ ಏನೋ ನನಗೆ ಸರಿಯಾಗಿ ಶಿಕ್ಷೆ ಆಗದೆ. ನೋಡು, ನಿಂದ ಅಮ್ಮ ಅಂತೀನಿ ಬಾ, ಹೋಗದ. ಎಲ್ಲರೂ ಕೂಲಿನಾಲಿ ಮಾಡ್ಕೊಂಡು ಇರೋಕ್ಕಾಯ್ತದೆ. ನನ್ನ ಸೊಸೆ ಕರ್ಕೊಂಡು ಹೊಂಟೋಗದ ಬಾಲ. ಹೋಗೋಗು, ಬಂದಿರುವೆಲ್ಲಿ ವಾಸ ನಾಟಕ ತಗೊಂಡು ನಿನ್ನ ನಾಟಕಕ್ಕೆಲ್ಲ ನಂಬ್ಕೊ ಕೂತ್ಕೊಳ್ಳೋಕೆ ನಾನು ದಡ್ಡ ಬಡಿಯೋದಲ್ಲ ಕಣ. ನಿನ್ನ ನಾಟಕಗಳನ್ನು ನೋಡಿ ಸಾಕಾಗದೆ. ಇನ್ನೆಷ್ಟು ನಾಟಕ ನೋಡಬೇಕು? ಹೋಗು ಸಾಕು, ಜಾಸ್ತಿ ಮಾತಾಡಬೇಡ ನೀನು.
ಓಹೋ, ಏನು ಏನು ಯಾವ್ಯಾವ ನಾಟಕ ಆಡಿರೋ? ಏನು ನೀವೇ ಸರಿಯಾ ನೀವು ನಾಟಕ ಕಲ್ತಿರೋರು? ಹಾಂ, ನೀವೇ ಸರಿಯವ? ಜಾಸ್ತಿ ಮಾತು ಕಿತಾಬೇಡ, ಹೋಯ್ತಾರ ಸುಮ್ಮನೆ. ಇಲ್ಲಿ ನಿಂತ್ಕೊಂಡು ನನಗೂ ಉಚ್ಚರಿಸ್ಬೇಡ ನೀನು. ಏನು ಎತ್ತಿ ಮಕ್ಕಳು ಬುಟ್ಟೆ ಬಿಡಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದಿಲ್ಲ. ಓ, ಇನ್ನೇನೋ ಯಾವಳ ಸವಾಸನ ಬೇಡ, ಯಾರು ಸವಾಸನ ಬೇಡ. ನಾನು ಬುಟ್ಟ ಹಾಕೋದ್ಲಕ್ವೇ ಇನ್ನೂ ಕೂತಿದ್ದಾನ? ಬುಟ್ಟ ಹಾಕ್ತಾನೆಯಾ? ಯಾವತ್ತ ಬುಟ್ಟ ಹಾಕ್ತಾನೆ ಹೋಗು. ಇನ್ನೇನು ಮಾತಾಡಬೇಕು? ನಿನ್ಗೆ ಇಷ್ಟು ನಿಲ್ಸ್ಕೊಂಡು ಮಾತಾಡ್ತಿರೋದು ಹೆಚ್ಚು. ಸುಮ್ಮನೆ ನನ್ನ ಕಣ್ಣು ಮುಂದೆ ಕಾಣಿಸ್ಕೊಬೇಡ. ಉಂಟಾಗು ಸೈಜ್ಗಳು ತಲೆ ಮೇಲೆ ಕೆಸ್ಬಿಟ್ಟನು. ಅಲ್ಲಕ್ಕಲ್ಲ ಹಿಂಗೆ ಮಾತಾಡ್ತಿದ್ಯಲ್ಲ. ನಿಮ್ಮವ್ವ ಸತ್ತೋದಾಗ ನಿಮ್ಮ ಅಪ್ಪನ ಮದುವೆದಾಗ ನೀನು ಒಂದು ವರ್ಷಕ್ಕೆ ಕಂದಕಲ್ಲ. ಆಗ್ಲಿನ ಸಾಕಿಲ್ವ ನಾನು? ಆಗ್ಲಿನ ಸಾಕಿಲ್ವ ನಾನು? ಸಾಕಿರೋದಕ್ಕೆ ಕೊಟ್ಟಲ್ ಬಹುಮನ್ವ ಸಾಕಿ. ನೀನೇನು ಪುಕ್ಸಟ್ಟ ಸಾಕಿಲ್ಲ. ಈ ಶುದ್ಧ ಮುಗಿನಿಂದನೂ ಹೊಲ್ತ ಕಳಿಸಿ ಕೆಲಸ ಮಾಡಿಸಿದಕ್ಕೆ ಹೋಗು. ಅದಕ್ಕೆ ಈಗ ನನಗೆ ನ್ಯಾಯ ಮಾಡಿ ನಿನ್ನ ಮಗನ ಬರ್ಕೊಟ್ಟಿದ್ಯಲ್ವಾ? ಉದ್ದಾರ ಆದಾಗ ಹೇಳ್ಕೊಡ್ತೀನಿ. ಇವೆಲ್ಲ ಯಾವ ಹೊಸ ನಾಟಕ? ಯಾಕೆ ಹೊಲ್ತ ಕೆಲಸ ಮಾಡೋರು ಯಾರು ಇಲ್ವಾ? ಅದಕ್ಕೆ ಬಂದಿದ್ಯಾ? ಕಣ್ಣೀರು ಹಾಕೊಂಡು ಕರ್ಕೊಂಡು ಹೋಗ್ಬಿಡೋದು ನಾಟಕ ಮಾಡ್ಕೊಂಡು ಅಂತವ. ನಿನ್ನ ನಾಟಕಕ್ಕೆಲ್ಲವ ಮುರುಳಾಯ್ತೀನಿ ಅಂತ ಮಾತ್ರ ಅನ್ಕೊಬೇಡ. ಬಾಯಿ ಮುಚ್ಕೊಂಡು ಹೋಗು ಸುಮ್ಮನೆ. ನೀನು ಜಾಸ್ತಿ ಮಾತಾಡ್ಬೇಡ ನೀನು. ಅಲ್ಲ ಹೆಂಗೆ ಮಾತಾಡಿಲ್ಲ ನೀನು? ಹಿಂಗೆಲ್ಲ ಮಾತಾಡೋಕ್ಕಾರಿ ಹೆಂಗಾರು ಮನ್ಸು ಬಂದಲ್ಲ ನಿನಗೆ? ನಾನು ನಿಜವಾಗ್ಲೂ ಇರೋಕ್ಕಿಲ್ಲ. ನಿಜವಾಗ್ಲೂ ಇರೋಕ್ಕೆ ಸತ್ತೋಗ್ಬಿಡ್ತೀನಿ. ನನಗೆ ಯಾರೂ ಇಲ್ಲ ದಿಕ್ಕೆಟ್ಟು ಪರದೇಸಿ ನಾನು ಕಲ. ಅಲ್ಲಿ ನೋಡು ಹೊಟ್ಟೆ ರೊಟ್ಟ ಮಗಳು ಆಸ್ತಿ ಕೊಡ್ನಿವಲ್ಲ ಅಂದ್ಬಿಟ್ಟು ಮನೆ ಬಾಗಿಲು ಸೇರಿಸ್ಲಿಲ್ಲ. ಅವಳು ಬರ್ಸ್ಕೊಬಿಟ್ಟು ಈಗ ಆ ಕೆಲಸ ಮಾಡು ಈ ಕೆಲಸ ಮಾಡು ಒಂದೊಂದು ತುತ್ತು ಊಟಕ್ಕೂ ಬಾಯಿ ಬಂದಾಗ ಮಾತಾಡ್ತಾಳೆ. ನೀನು ಹಿಂಗಂತೀಯೇ? ಯಾರಿಗೋಸ್ಕರ ಬದುಕಬೇಕಲ್ಲ ನಾನು? ಯಾರಿಗೋಸ್ಕರ ಬದುಕಬೇಕು? ಬೇಡ ಕಣಪ್ಪ, ಬೇಡ. ನೀವೇ ಚೆನ್ನಾಗಿರಿ. ನಾನು ಆಳು ಬಿದ್ದೋಯ್ತೀನಿ. ನಾನು ಇರೋಕ್ಕಿಲ್ಲ. ನಾನು ಸತ್ತೋಯ್ತೀನಿ. ನಾನು ಸಾಯೋಗಿ ಹೋಗಿ ನಿನ್ಯಾರು ಇಟ್ಕೊಂಡು ಕೂತಿದ್ದಾನ? ಸಾಯ್ಬೇಡ ನೀನು ಅಂತ ನೋಡು. ನಿನ್ನ ಮೇಲೆ ಹೂವನ್ನ ಗೌರವ ನಾನು ಎತ್ತಿಲ್ದ ಹೋದ್ರೂ ನಿನ್ನ ಮೇಲೆ ಗೌರವ ಇತ್ತು. ಅದನ್ನ ನೀನು ಉಳಿಸ್ಕೊಳ್ನಿಲ್ಲ. ಇನ್ಯಾಕೆ ಬಂದಿದ್ದೀನಿ ನೀನು? ಇನ್ಯಾಕೆ ಬಂದಿದ್ದಿ? ಯಾವ ಗೆಡ್ತೀನಿ ಬೇಡ, ಮಗನೂ ಬೇಡ, ನನಗೆ ಯಾರು ಬೇಡ ಅಂತ ನಾನು ದಿಕ್ಕೆಟ್ಟು ಪರದೇಶ ಬದುಕ್ತೇನೆ. ಹಿಂಗೆ ಬದುಕೋದು ಹೊರ್ತು ನನಗೆ ಯಾರು ಬೇಡ. ನನಗೆ ಅವಳು ಎಲ್ಲ ಮಾಡಿದಳು. ನಾನೇ ಹೇಳ್ತಾ ಇಲ್ವಲ್ಲ, ನಿಮ್ಮಿಬ್ರು ಮಧ್ಯದಲ್ಲಿ ಜಗಳ ತಂದಾಗ್ತಿದ್ದೋಳೆ ನಾನು ಅಂತ ಹೇಳ್ತಾ ಇಲ್ವಲ್ಲ ನಾನು? ನೋಡ, ಅವಳು ಒಳ್ಳೆ ಒಳಕಲ್ಲ, ಚಿಂದಂತ ಒಳಕಲ್ಲ. ಸುಮ್ಮನೆ ಇಲ್ದೋದ ದೇವಿ ಬಗ್ಗೆ ಮಾತಾಡ ಮಗ. ಭಾಳ ಒಳ್ಳೆ ಮಗಳು ಪಾಪ. ಅವಳದು ಏನು ತಪ್ಪಿಲ್ಲ. ಅವಳ ಬಗ್ಗೆ ಇಲ್ದೋದು ಹೇಳಿದ್ರೆ ಬಾಯಿಗಳ ಸುಟ್ಬಿಡ್ತವೆ. ಬೇಡ ಕಣಪ್ಪ. ನೋಡು, ಬೇಗ ನನ್ನ ನೋಡ್ಕೊಳ್ದವರು ಸಿಕ್ಕಿಲ್ಲ. ನನ್ನ ನೋಡ್ಕೊಳ್ದಾಗ ಪರವಾಗಿಲ್ಲ. ನೀನು ಅವ್ಳು ಕೊಟ್ಟಾರ ಚೆನ್ನಾಗಿರು. ನೀನು ಎರ್ತಿ ಕೊಟ್ಟು ನೀನು ಚೆನ್ನಾಗಿರು ಮಗ. ನನ್ನ ಮಾತು ಕೇಳಲ್ಲ. ನೀನು ಸಂಸಾರ ಹಾಳು ಮಾಡ್ಕೋಬೇಡ. ನೀನು ಮೋಸ ಮಾಡಿದ್ಕೆ ದೇವರು ಸರಿಯಾಗಿ ಶಿಕ್ಷೆ ಕೊಟ್ಟ. ನಮ್ಸಿ ನಿನ್ಗೆ ಅನ್ಯಾಯ ಮೋಸ ಮಾಡಿದ್ಕೆ ನನಗೆ ಭಗವಂತ ಸರಿಯಾಗಿ ಶಿಕ್ಷೆ ಕೊಟ್ಟನೆ ಮಗ. ನಿಂದ ಅಮ್ಮಯ್ಯ ಅಂತೀನಿ. ನೀನು ಕಾಲು ಕಟ್ಕೊತೀನಿ ಕಲ. ಬೇಡ. ನೀನು ಇಷ್ಟ ಆಟ ಮಾಡಬೇಡಕಲ್ಲ. ಹೋಲ, ನೀನು ಸಂಸಾರನಾದ್ರು ಸರಿ ಮಾಡ್ಕೊಂಡಿರೋಲ್ಲ ನೀನು. ಹೋಗಿ ಸುಮ್ಮನೆ ಹೋಗಿ. ನಿನ್ನ ಕೆಲಸ ನೀನು ನೋಡೋಕೆ ಹೋಗಿ. ಬಂದಿರ್ಬೇಕು ನನಗೆ ಬುದ್ಧಿ ಹೇಳಕ್ಕೆ. ಯಾರು ಬುದ್ಧಿ ಹೇಳೋಷ್ಟು ಯಾರ ಕೈಲಿ ಹೇಳ್ಸ್ಕೊಳ್ಳೋಷ್ಟು ಇಲ್ಲಕತ್ತೆ. ಎಲ್ಲರೂ ನಂಬಿ ನಿಮ್ಗಳಿಂದ ಭಾಳ ಅನುಭವ ಆಗದೆ. ಇನ್ನು ನಾನಂತೂ ಯಾವಳು ನಂಬಕ್ಕಿಲ್ಲ, ಯಾವನ್ನ ನಂಬಕ್ಕಿಲ್ಲ. ನನ್ನ ಪಾಡಿಗೆ ನಾನು ಇರ್ತೀನಿ ಬರ್ತು. ಯಾರನ್ನ ಹೊತ್ತು ಕೂತು ಅನ್ಕೊಳಕ್ಕಿಲ್ಲ ನಾನು. ಹಂಗಂದ್ರೆ ಹೆಂಗ್ಲ? ನೀನು ಇರ್ತೀನಿ. ನಿನ್ನ ಮಗಿನಾರು ಸಾಕ್ಬೇಕಲ್ವಲ್ಲ? ನಾನು ಸಾಕ್ಬೇಡಕಲ್ಲ. ನೀನು ಇರ್ತೀನಿ. ನಿನ್ನ ಮಗಿನಾರು ನೀನು ಸಾಕ್ಬೇಕು ತಂದು. ನೀನು ಹಿಂಗೆ ಆಡ್ತಾ ಇದ್ದೀರ ನೀನು. ಅದಕ್ಕೆ ಏನಾರ್ದು ನಂಗೆ ಹಿಂಗೆ ಆಡ್ತಾ ಇದ್ದಿಲ್ಲ ನೀನು. ಮಕ್ಳು ಇರ್ತೀನಿ ಸಾಕ್ಬೇಕಲ್ಲ ಅಂತವ. ಸರಿ ಇಲ್ಲ ನಿನ್ನ ಬುದ್ಧಿ ಕಲ್ತಿರೋದು. ಒಳ್ಳೆ ಮಾತಾಡ ಹೋಗು ಸುಮ್ಮನೆ. ನೀನು ಇಲ್ಲಿ ಜನಗಳು ನೋಡಂಗೆ ಮಾಡ್ಬೇಡ. ನೀನು ಬಂದವಳ ಇಲ್ಲಿ ನಾಟಕ ಆಡ್ಕೊಂಡು. ಲೋ ಮಗ ಲೋ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.